ದೇವ್ರೆ, ಲಡ್ಡುಗೆ ಬಂದು ಬಾಯಿಗೆ ಬಿತ್ತು. ಅರೆ ಮಂಜ, ಒಬ್ಬನಿಗೆ ಮಾತಾಡ್ತಾ ಇದೆಯಲ್ಲ, ಯಾವ್ದು ಲಡ್ಡಿಗೆ ಬಂದು ಬಾಯಿಗೆ ಬಿತ್ತು ನಿಮ್ಗೆ? ನಿಂಗೆ ಅದೆಲ್ಲ ಗೊತ್ತಾಗಲ್ಲ, ಸುಮ್ಮನೆ ಇರು. ಯಾರೇ ನೀನು ಸುಂದರ ಚೆಲುವೆ, ಜೋಡಿಲಿ ಕುಂತಿರುವೆ, ಕೆಂಪು ರವಕ್ಕೆ ಹುಟ್ಟು ಯಾರಿಗೆ ಕಾದಿರುವೆ. ಲೇ ಪಿಂಕಿ, ಯಾರೇ ನೀನು ಸುಂದರ ಚೆಲುವೆ, ಒಬ್ಬಳೆ ಕುಂತಿರುವೆ, ಮಂಜನ್ಗಾಗಿ ಕಾಯ್ದು ಕಾಯ್ದು ಸಾಕಾಗಿರುವೆ. ಅಯ್ಯೋ ಪಿಂಕಿ, ನಿನ್ ಪ್ರೇಯಸ ಇಲ್ಗೂ ಬಂದ್ಬಿಟ್ಟ ನೋಡಿ, ಆ ಕಡೆ ತಿರುಗಿ. ಜವರಾಯ ಬರೆಯ ಬೇಗ, ಯಮಪಾಶ ತರೆಯ ಬೇಗ, ಬೀದಿಯಲ್ಲಿ ಜೀವ ಹಿಂಡೋ ಪುಂಡರಾಸೆಗೆ, ಪಾಶ ಹಾಕಿ ದಾರಿ ತೋರು ನಿನ್ನ ಊರಿಗೆ. ಜವರಾಯ ಬರೆಯ ಬೇಗ, ಯಮಪಾಶ ತರೆಯ ಬೇಗ. ನಿಲ್ಲೆ ನಿಲ್ಲೆ ಕಾವೇರಿ, ಬಿಟ್ಟು ಕೊಡೋದಿಲ್ಲ ಯಮಾರಿ. ನಾ ಒಳ್ಳೆ ಹುಡುಗ ಅಲ್ವಾ, ನನ್ ಮೇಲ್ ಪ್ರೀತಿ ಇಲ್ವಾ, ಲವ್ ಮಾಡಕ್ಕಿಲ್ವಾ ಪಿಂಕಿ ಬುಲ್ ಬುಲ್, ಲವ್ ಮಾಡಕ್ಕಿಲ್ವಾ ಬುಲ್ ಬುಲ್, ಲವ್ ಮಾಡಕ್ಕಿಲ್ವಾ. ಲೇ ಪಿಂಕಿ, ಅಯ್ಯೋ ಹಾಳಾದೋಳೆ, ಮಳೆ ಹಾಡು ಹೇಳ್ಬಿಟ್ಟು ಬಿಸಿಲು ಬರ್ಸ್ಬಿಟ್ಟಲ್ಲ. ಲೇ ಪಿಂಕಿ, ಗೂಬೆ ಕಣ್ಣೋಳೆ. ನಾ ಯಾರ ಮಗಳು ಗೊತ್ತಿದೆಯಾ, ನಮ್ಮೂರ ಬಳಗ ಕೇಳಿದೆಯಾ, ಸಹ್ಯಾದ್ರಿಗಿರಿಯ ಮಗಳುನ, ಕಾವೇರಿ ತಾಯ ಮಡಿಲುನ, ಬಾಯಿ ಮುಚ್ಕೊಂಡು ಹೋಗೋ ಮಂಜ. ಹಮ್ಮಿಕ್ಕಿ ಜಾನ್, ಇದ್ದಕ್ಕೆ ಹೆಂಗೆ ಮಳೆಗೆ ಬಂದ್ಬಿಡ್ತು. ಅರೆ ಅರೆ, ನಿಲ್ಸು ಮಂಜ, ಗಾಡಿ ನಿಲ್ಸು. ಏ ಪಿಂಕಿ, ಇವಾಗ್ಲೇ ಮಳೆ ಹಾಡು ಹೇಳ್ಬೇಕಾಯ್ತಾ? ನೋಡು, ಮಳೆನೇ ಬಂದ್ಬಿಟ್ಟು, ಹೆಂಗ್ ಹೋಗೋದು ಇವಾಗ ಮನೆಗೆ? ಕಾವೇರಿ, ನಾನೆಲ್ಲ ಮಾಡಿದ್ದು, ಇವನವನಲ್ಲ, ಇವನು ಮನೆ ಆಳ. ಈ ಗೂಬೆ ಕಣ್ಣನು, ಇವನಿಂದನೇ ಮಳೆ ಬಂದಿದ್ದು, ನನ್ನಿಂದ ಬಿಸಿಲು ಬಂದಿತ್ತು. ಈ ಗೂಬೆ ನನ್ನ ಮಳೆನೂ ಬರ್ಸ್ಬಿಟ್ಟವನು. ಪಿಂಕಿ, ನಾನು ನೀನಿಬ್ರು ಮಳೆಯಲ್ಲಿ ನೆನ್ಕೊಂಡು ಹಾಡು ಹೇಳ್ಬೇಕು ಅಂತ ಆ ಜವರ ಹಿಂಗ್ ಗೊತ್ತು ಕಣೆ, ಅದಕ್ಕೆ ಮಳೆ ಜೋರಾಗಿ ಹುಯ್ತೈತೆ. ಬಾರೆ, ಮಳೆಲಿ ಬಸ್ ಬರಲ್ಲ, ನಾನೇ ನಿನ್ನ ಡ್ರಾಪ್ ಮಾಡ್ತೀನಿ, ಬಾ ಕುತ್ಕೋ. ಅರೆ ಮಂಜ, ಪಿಂಕಿಗೆ ಕುಂಡ್ರಿಸ್ಕೊಡ್ರೆ, ನಮ್ದಕ್ಕೆ ಎಲ್ಲಿ ಕುಂಡ್ರಿಸ್ಕೊತೀರಾ? ನಿಮ್ದಕ್ಕೆ ತಲೆ ಮೇಲ? ಏ ಪಾಷಾ, ನಿನ್ಗೆ ಬ್ಲಾಕ್ ಬ್ಯೂಟಿ ಅವಳಲ್ಲೋ ಕಾವೇರಿ, ಅವಳ ಜೊತೆ ಬಸ್ಸಲ್ಲಿ ಬಂದ್ಬಿಡು. ನನ್ನ ಡಾರ್ಲಿಂಗ್ ನ ಪಿಂಕಿನ ಕೂರಿಸ್ಕೊಂಡು ನಾನು ಜುಮ್ ಅಂತ ಖುಷಿಯಾಗಿ ಹೋಗ್ತೀನೋ. ಅರೆ ಮಂಜಕ್ಕಿ ಗುಂಜ, ನಾವು ಅವಾಗ್ಲೇ ಹೇಳಿದ್ವಲ್ಲ ನಾವು ಬಸ್ಸಲ್ಲಿ ಹೋಗ್ತೀವಿ ಅಂತ, ಹಿಂಗೆ ಮಾಡಿದ್ದೀರಾ? ಅರ್ಧ ದಾರಿಗೆ ತಂದು ಬಿಟ್ಬಿಟ್ಟು ನಮ್ಮನ್ನ. ಪಾಷಾ, ನೀನು ಕುಚುಕು ಫ್ರೆಂಡ್ ಅಲ್ವನ, ನನ್ನ ಲವ್ಗೆ ಸಪೋರ್ಟ್ ಮಾಡ್ಬೇಕು ತಾನೆ ನೀನು? ಅಲ್ಲ, ನಿನ್ಗೂ ಒಂದ್ ಜೋಡಿ ಮಾಡ್ಕೊಟ್ಟಿದ್ದೀನಿ. ಈ ಕಾವೇರಿ, ಕರಿ ಕಾವೇರಿನ ಕರ್ಕೊಂಡು ನೀನು ಬಸ್ಸಲ್ಲಿ ಬಂದ್ಬಿಟ್ರೆ ಆಗಲ್ವಾ? ಮಂಜ, ಆಗಬೇಕಣ್ಣ, ಕಾವೇರಿ ಅಂತ ನಮ್ಮಮ್ಮ ಎಷ್ಟು ಚೆನ್ನಾಗಿ ಹೆಸರಿಕವ್ರೆ, ಕರಿ ಕಾವೇರಿ ಅಂತ ಕರಿತಲ್ಲ. ನಿಂಗೇನೋ ಬಂದಿರೋದು ದೊಡ್ಡರಾಗ. ಗೂಬೇಕಣ್ಣ, ನಾನು ಯಾವಾಗಲೂ ನಿನ್ ಗಾಡಿ ಬರ್ತೀನಿ ಅಂತ ಹೇಳಿದೆ. ನಾನು ನಿನ್ ಗಾಡಿ ಬರಲ್ಲ ಕಣ, ನಾನು ಬಸ್ಸಲ್ಲೇ ಹೋಗ್ತೀನಿ. ಬಸ್ಸಿಗೆ ಕಾಯ್ಕೊಂಡು ಕೂತಿದ್ದೆ, ಮೊರಿಯಾದಿಂದ ಬಂದು ಹಾಡು ಹೇಳಿ ಮಳೆ ಬರ್ಸ್ಬಿಟ್ಟು ಏನ್ ಪಜಿತಿ ಮಾಡ್ಬಿಟ್ಟು ನೀನ್ ಎಲ್ಲೋಯ್ತು ಅಲ್ಲಿ ಏನು ಉದ್ದಾರ ಆಗಲ್ಲ ಕಣ. ಪಿಂಕಿ, ನಾನು ಉದ್ದಾರ ಆಗ್ಲಿಲ್ಲ ಅಂದ್ರೂ ನೀನು ಉದ್ದಾಗಿದ್ಯಲ್ಲ, ಬಾಳೆ ಕುತ್ಕೋ. ನಾನೇನ್ ಮೊನ್ನೆ ಈ ಮಳೆಲಿ ಗಾಡಿ ಓಡಿಸ್ಕೊಂಡು ಹೋದ್ರೆ ಯಾರನ್ನ ಹುಚ್ಚರು ಅಂತಾರೆ ಅಷ್ಟೇ. ಮಂಜ ಅಂದ್ರೆ ಏನ್ ಅನ್ಕೊಂಡಿದ್ದೀಲಿ? ಮಂಜನ್ ಬಗ್ಗೆ ಇಷ್ಟ ವರ್ಷ ನನ್ ಜೊತೆಲಿದ್ಯಾ, ಗೊತ್ತಾಗಿಲ್ವೇನೆ? ಪಿಂಕಿ, ಗೂಬೆ ಕಣ್ಣೋಳೆ, ನೋಡಿ ಇವಾಗ ಏನ್ ಮಾಡ್ತೀನಿ ಅಂತ. ತಗಳೆ ನನ್ ಬುದ್ಧಿನ ರಾಣಿ, ತಗೋ ಛತ್ರಿ ಹಿಡ್ಕೊಂಡು ನನ್ ಪಕ್ಕ ಕುತ್ಕೋ, ಆರಾಮಾಗಿ ಕರ್ಕೊಂಡೋಗಿ ನಿಮ್ ಮನೆಗ್ ಬಿಡ್ತೀನಿ. ನೋಡ ಮಂಜ, ನೀನ್ ಎಷ್ಟೇ ಹೇಳಿದ್ರು ನಾನು ನಿನ್ ಜೊತೆ ಬರಲ್ಲ. ಎಷ್ಟೇ ಹೊತ್ತು ಇಲ್ಲಿ ನಿಂತಿದ್ರು ನಿನ್ನಿಂದ ನಾನು ಇದ್ದೇ ಇರ್ತೀನಿ ಕಣೆ, ನೋಡೋಣ ಕಣೆ. ಪಿಂಕಿ, ಇವನು ಯಾರಿಗೂ ನೆಮ್ಮದಿ ಕೊಡಲ್ಲ. ಇವನು ಹಾಳಾದ ಗೂಬೆ ಮಂಜ, ಯಾವಾಗ್ಲೂ ಹಿಂಗೆ ಮಾಡ್ತಾನೆ. ಸ್ಕೂಲಲ್ಲೂ ಹಿಂಗೆ ಮಾಡ್ದ, ಕಾಲೇಜಲ್ಲೂ ಹಿಂಗೆ ಮಾಡ್ತಾನೆ. ಮರ್ಯಾದಿಂದ ಇವನ್ ಜೊತೆ ಹೋಗಿ ಊರ್ ಸೇರ್ಕೊ, ಇಲ್ಲಾಂದ್ರೆ ಈ ಗೂಬೆ ನನ್ ಮಗ ನಮ್ಮನ್ನ ಬಸ್ಸಲ್ಲಿ ಹೋಗಕ್ಕೂ ಬಿಡಲ್ಲ. ಪಿಂಕಿ, ಈ ಗಿಟಾರ್ ಒಂದ್ ಸ್ವಲ್ಪ ಹಿಡ್ಕೊ. ಮಂಜ, ನಾನೇ ನಿಮ್ಮ ಮನೆ ಕೆಲ್ಸದೋಳ, ಇದನ್ನೆಲ್ಲ ಹಿಡ್ಕೊಂಬರಕ್ಕೆ ಹೋಗ್ಲಿ. ಪಾಪ ಇವರಿಬ್ರಿಗೂ ಹಿಂಸೆ ಕೊಟ್ಟಿಯಲ್ಲ ಅಂತ ನಾನು ನಿನ್ ಜೊತೆ ಬರ್ತಾ ಇರೋದಷ್ಟೇ. ಏ ಡಾರ್ಲಿಂಗ್, ಯಾವ್ದೋ ಒಂದ್ ನೆಪ ಹಿಡ್ಕೊಂಡು ನನ್ ಜೊತೆ ಗಾಡಿಲಿ ಬರ್ತಾ ಇದ್ಯಲ್ಲ, ನಾನಂತೂ ಫುಲ್ ಹ್ಯಾಪಿ. ಲಡ್ಡು ಬಂದ್ ಬಾಯಿಗೆ ಬಿತ್ತು. ಲಾ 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 ಲಾ. ಗೂಬೆ ಕಣ್ಣನ, ನೀನ್ ಈ ಕತ್ತೆ ರಾಗನ ನಿಲ್ಸ್ಬಿಟ್ಟು ಮರ್ಯಾದಿಂದ ಗಾಡಿ ಓಡಿಸ್ಕೊಂಡು ಹೋದ್ರೆ ಸರಿ, ಇಲ್ಲಾಂದ್ರೆ ನಿಂಗೆ ಏನ್ ಮಾಡ್ತೀನಿ ನೋಡು. ಮಂಜ, ಈ ಮಂಜನ್ ಫ್ರೆಂಡ್ಶಿಪ್ ಮಾಡಿ ನೀನಂತೂ ಹಾಳಾಗೋದೆ. ನಾನ್ ಪಿಂಕಿ ಫ್ರೆಂಡ್ಶಿಪ್ ಮಾಡಿ ಹಾಳಾಗೋದೆ. ಇವರಿಬ್ರು ಆರಾಮಾಗಿ ಗಾಡಿ ಹೋಯ್ತವ್ರೆ, ನಮ್ಮನ್ನ ರೋಡಲ್ಲೇ ಬಿಸಾಕ್ಬಿಟ್ಟು. ಅಯ್ಯಯ್ಯೋ, ನಮ್ಮ ಬಾವ ಯಾಕೆ ಕಾವೇರಿ ನೀರು ಸುರಿಸ್ತವ್ರಲ್ಲ? ಬಾವಾ ಏನಾಯ್ತು?
ಅಯ್ಯೋ ಬಾವಾ, ಇಷ್ಟೊಂದು ವಯಸ್ಸಾಗಿ ಇವಾಗ ಕಣ್ಣಲ್ಲಿ ನೀರು ಹಾಕ್ತಾ ಇದೆಯಲ್ಲ, ನಿಂಗೇನು ಮಾಡಕ್ಕೆ ಕೆಲಸ ಇಲ್ವಾ? ಏನಾಯ್ತು? ಏನೇ ಕಷ್ಟ ಸುಖ ಇದ್ರು ನನ್ನ ಹತ್ರ ಹಂಚ್ಕೊಳ್ಳಿ ಬಾವಾ, ಹಂಚ್ಕೊಳ್ಳಿ. ಅಯ್ಯೋ ರವಿ, ನನ್ನ ಕಷ್ಟ ಏನಂತ ಹೇಳಿ, ನಮ್ಮ ಅತ್ತೆ ಕಾಟ ತಡಿಯಕ್ ಆಗ್ತಿಲ್ಲ. ಅಯ್ಯೋ ಅಷ್ಟೇನಾ? ಬಿಡಿ, ಅದಕ್ಕೊಂದು ಐಡಿಯಾ ಹುಡುಕಿದ್ರೆ ಆಯ್ತು. ಅದಕ್ಕೆ ಯಾಕೆ ಒಳ್ಳೆ ಸಣ್ಣ ಮಕ್ಳ ಥರ ಅಳ್ತಾ ಇದ್ದೀರಾ ನೀವು? ಅಲ್ಲ ಕಣ್ ಬಾವ, ನಿನ್ನ ತಂಗಿ ತಿಕ್ಲಿನ ನಾನು ತಲೆ ಕಟ್ಬಿಟ್ಟು ನಾನು ಎಷ್ಟು ಕಷ್ಟ ಅನುಭವಿಸ್ತಾ ಇದ್ದೀನಿ. ಇವತ್ತೋ ನಾಳೆನೋ ನಾಳಿದ್ದೋ ನಿಮ್ಮ ಅತ್ತೆ ಗೊಟ್ಟಕ್ಕನ್ನಂಗೆ ಅವಳ ಬಗ್ಗೆ ತಲೆ ಕೆಡ್ಸ್ಕೊಂಡು ಕೂತಿದ್ಯಲ್ಲ ನೀನು, ಸರಿನಾ ಇದೆಲ್ಲ? ಹಂಗಲ್ಲ ರವಿ, ಮೆಣಸಿನ್ಕಾಯಿ ನೋಡಕ್ಕೆ ಇಷ್ಟೇ ಉದ್ದ ಇದ್ರು ಬಾಯಿಗೆ ತಿಂದ್ರೆ ಖಾರ ಕದಿ ಮಿಠೈ ಅಂತೈತಲ್ಲ, ಹಂಗೆ ನಮ್ಮ ಅತ್ತೆ ಒಂದ್ಸರಿ ಬಾಯಿ ಬಿಟ್ಲು ಅಂದ್ರೆ ಮೆದ್ಲು ಕೈ ಹಾಕ್ಬಿಟ್ಟು ತೆಗೆದ್ಬಿಟ್ಟು ಆ ಡಸ್ಟ್ಬಿನ್ ಹಾಕ್ಬಿಡ್ತಾಳೆ. ಹಂಗ್ ಮಾಡ್ತಾಳೆ ನನ್ಗೆ. ಅಯ್ಯೋ ಅಣ್ಣ, ನಿನ್ನ ತಲೆಗೆ ಮೆದ್ಲು ಕೈ ಹಾಕೋದಷ್ಟೇ, ನನ್ನ ತಲೆನೇ ಕಿತ್ತಿ ಸೈಡ್ಗೆ ಇಟ್ಬಿಟ್ಟವಳೆ ನಿಮ್ಮ ಅತ್ತೆ. ಅಬ್ಬ, ನಾನು ಅಮೇರಿಕದಲ್ಲಿ ದೊಡ್ಡ ಬಿಸ್ನೆಸ್ ಮ್ಯಾನು, 1000 ಜನನ ಹ್ಯಾಂಡಲ್ ಮಾಡಿದ್ದೀನಿ. ಆದರೆ ನಿಮ್ಮ ಅತ್ತೆ, ಆ ಬೋರ್ಡ್ ಅತ್ತೆನ ಒಬ್ಬಳನ್ನ ನನ್ನ ಕೈಲಿ ಹ್ಯಾಂಡಲ್ ಮಾಡೋಕ್ಕಾಯ್ತಲ್ಲ. ಯಪ್ಪ ಅತ್ತೆನ ಅವಳು ಕತ್ತೆ. ಯಪ್ಪ ದೇವ್ರೆ, ಇವಳು 1000 ಜನನ ಹ್ಯಾಂಡಲ್ ಮಾಡೋಳೆ, ಈ ಗೂಬೆನ ಒಬ್ಬಳನ್ನ ಹ್ಯಾಂಡಲ್ ಮಾಡಕ್ಕೆ ನನ್ನ ಕೈಲಿ ಆಯ್ತಾ ಇಲ್ಲ. ಏನ್ ರವಿ, ಏನನ್ನ ಹೇಳ್ದ ಮನ್ಸಲ್ಲಿ? ಗೊಣಪಣ ಅಂತ ಇದೆಯಲ್ಲ, ಸ್ವಲ್ಪ ಜೋರಾಗಿ ಹೇಳು. ಅಯ್ಯಯ್ಯೋ ನೀಲಂಬರಿ, ನಿನ್ನ ಬಗ್ಗೆ ಹೊಗಳದ್ ಬಿಟ್ರೆ ತೆಗಳದ್ ಏನೂ ಇಲ್ಲ. ಸೂಪರ್ ನೀನು, ನನ್ನ ಹೆಂಡತಿ ಸೂಪರ್. ವೆರಿ ಗುಡ್. ಹಂಗ ಬಾ ದಾರಿಗೆ. ಅಪ್ಪ, ದಾರಿಗೆ ಬಂದು ಎಷ್ಟೋ ವರ್ಷಗಳಾಗೋಯ್ತು. ಇವಳ ದಾರಿಲೇ ನಾನು ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಹಾಕೊಂಡು ಹೋಯ್ತಾ ಇದ್ದೀನಿ. ಅಲ್ಲ, ನನ್ನ ಕಷ್ಟ ಕೇಳ್ರಿ ಅಂದ್ರೆ ಇವ್ರಿಬ್ರು ಕಷ್ಟನೇ ಹಂಚ್ಕತಾವ್ರಲ್ಲ. ನಮ್ಮ ಅತ್ತೆಗೆ ಏನ್ ಮಾಡಿ ನಮ್ಮ ಅತ್ತೆ ಇಲ್ಲಿಂದ ಓಡ್ಸೋದು? ನನ್ನ ಮಗನ ಕಾಳ, ಅಡ್ಗೆ ಮನೇಲಿ ಓಡಿಸಿದ್ರೆ ಇಲ್ಲಿ ಬಂದು ಡೈನಿಂಗ್ ಹಾಲಲ್ಲಿ ಕುತ್ಕೊಂಡು ಏನೋ ಮಾಡ್ತಾ ಇದ್ದೆ ನೀನು. ಆಗ್ತೇನೋ ಹಸುಗೆ ಎಮ್ಮೆಗೆಲ್ಲ ಹುಲ್ಲು ಹಿಂಡಿ ಬೂಸ ಎಲ್ಲ ಇಟ್ಟು ಬಂದ. ಅಯ್ಯಪ್ಪ, ಎಲ್ಲಿ ಈ ಮನೇಲಿ ಯಾವ ಮೂಲೆಯಲ್ಲಿ ಕುತ್ಕೊಂಡು ಒಂದು ಗ್ಲಾಸ್ ನಿಮ್ಮದೇಗೆ ಟೀ ಕುಡಿಯಕ್ಕೆ ಬಿಡಲ್ಲ. ಈ ಬೂಡದಲ್ಲೇ ಅವಳು ಎಲ್ಲಿ ಹೋದ್ರೂ ಅಲ್ಲೇ ಹುಡುಕೊಂಡ್ ಬಂದ್ಬಿಡ್ತಾಳೆ. ಸಿಗಡಿ ಮೀನು, ಯಾರೇ ನೀನು? ಕಾಳನ್ ಜೊತೆ ಕೆಲಸ ಮಾಡಕ್ ಬಂದಿರೋ ಕೆಲ್ಸದೋಳ ನೀನು? ಚೆನ್ನಾಗಿ ನೋಡ್ಕೋಬೇಕು. ಹಸು ಎಮ್ಮೆ ಚೆನ್ನಾಗಿ ಮೈ ತಿಕ್ಕಿ ಸ್ನಾನ ಮಾಡಿಸಿ ಘಮ ಅನ್ಬೇಕು. ಹಂಗಿಡ್ಬೇಕು ಹಸು ಎಮ್ಮೆ ಮನೆನೆಲ್ಲ. ಕೆಲಸ ನೆಟ್ಟು ಮಾಡಿಲ್ಲ ಅಂದ್ರೆ ಸಂಬಳ ಕೊಡಲ್ಲ, ಹಂಗೆ ಓಡಿಸ್ಬಿಡ್ತೀನಿ ನಿನ್ನ. ವಾ ತಾಯಿ, 1000 ಜನಕ್ಕೆ ನಾನೇ ಸಂಬಳ ಕೊಟ್ಕೊಂಡು ಬಾಸ್ ಆಗಿದ್ದೋಳ್ನ ಎಮ್ಮೆ ತೊಳಿಯಕ್ ಬಿಟ್ಟಿದ್ಯಲೇ ಬೋಡಿ. ನೀನ್ ಒಂದೊಂದು ಮಾತು ನನಗೆ ಮೊಯ್ಯೆಲ್ಲ ದಗದಗ ಅಂತ ಉರಿಯಂಗ್ ಮಾಡ್ತೈತೆ. ಎಮ್ಮೆ ತೊಳಿಬೇಕಾ ನಾನು? ಮನೆ ಕೆಲಸ ಮಾಡ್ಬೇಕಾ ನಾನು? ಯಾಕೆ ಮಾಡೋಣ? ಕ್ಯೂಡಿ, ನಿನಗೆ ಕಣ್ಣಿಲ್ಲ ಮೂಗಿಲ್ಲ, ಇಷ್ಟ ದಿವಸ ಮರ್ಯಾದೆ ಕೊಟ್ಟೆ. ಇನ್ನು ಮೇಲೆ ಅತ್ತೆ ಅಂದಿರನು ನೋಡ್ದಿರಾ ಬಾಯಿಗೆ ಬಂದಂಗೆ ಬೈತೀನಿ. ಮರ್ಯಾದಿಂದ ಹೊಟ್ಟೋಗಿ ಇಲ್ಲಿಂದ. ಸೂಪರ್ ಆಗತ್ತೆ ಡ್ಯಾನ್ಸ್. ನೀನು ಎಲ್ಲ ಡ್ಯಾನ್ಸ್ ಕ್ಲಾಸ್ ಹೋಗಿದ್ಯಾ? ನನ್ಗೆ ಯಾವಾಗ ಬೇಜಾರಾದ್ರೆ ಬಂದು ನನ್ನ ಮುಂದೆ ಎಷ್ಟು ಪಾಕುಡು. ವಾ, ಸೂಪರ್ ಆಗತ್ತೆ. ನಾ ಬಾಯಿ ಮಂಡಾಕ ಏನೋ ಇವಳು, ನಾನೊಂದು ಹೇಳಿದ್ರೆ ಅವಳೊಂದು ಹೇಳ್ತಾಳೆ. ಕೋಪ ಮಾಡ್ಕೊಂಡು ಹೇಳಿದ್ರು ನಗಾಡ್ಕೊಂಡು ಮಾತಾಡ್ತಾವಳಲ್ಲೋ, ಹೆಂಗೋ ಇವಳನ್ನ ಸಹಿಸ್ಕೊಂಡಿದ್ಯಾ? ಒಂದೇ ಗೇಟ್ಗೆ ಬೋರ್ಡಲ್ಲಿ ಎಗರ್ಸೋದಲ್ವಾ? ಅಯ್ಯೋ, ನನ್ನ ಕಷ್ಟ ಯಾರಿಗೆ ಹೇಳಿ ನೀಲಂಬರಿ? ಈ ಕ್ಯೂಳ್ ಬೋರ್ಡ್ ಮುಕ್ಕಿನ ಕಟ್ಕೊಂಡು ನಾನು ಏಗ್ತಾ ಇರೋದು ಒಂದಾ ಎರಡ, ಎಲ್ಲನ ಮೂಲೆಯಲ್ಲಿ ಕುತ್ಕೊಳ್ಳಂಗಿಲ್ಲ. ಏ ಕಾಳ ಬಾರೋ ಹಸು ಹುಲ್ಲಾಕು, ಏ ಕಾಳ ಬಾರೋ ಹಸು ತೊಳಿ, ಸಗಣಿ ತೆಗಿ, ಇನ್ನ ಏನೇನ್ ಅಂತಾಳೆ ಗೊತ್ತಾ? ಯಪ್ಪ, ಕೇಳಿಸ್ಕೊಂಡ್ರೆ ನನ್ಗಂತೂ ಮನೇಲಿ ಇರಕ್ಕೆ ಆಯ್ತಾ ಇಲ್ಲ. ನೀಲಂಬರಿ, ಟೀ ಆರೋಗುತ್ತೆ, ಕುಡ್ಕೋ. ಏ ರವಿ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುತ್ಕೋ. ಟೀ ಕುಡಿದ್ರೆ ಹೋಗಲ್ಲ ಈ ತಲೆನೋವು. ವಿಷಾನೇ ಕುಡಿಬೇಕು, ಇಲ್ಲ ಈ ಬೋರ್ಡಲ್ಲೇ ಕುಡಿಸ್ಬೇಕು. ಬಂದ್ ಕೆಲಸನೇ ಮಾಡ್ಬಿಟ್ನಲ್ಲ, ಒಂದು ಗುಡ್ ನ್ಯೂಸ್ ಕಣ. ನಿಮ್ಗಂತೂ ಭಾರಿ ಖುಷಿ ಆಗ್ಬಿಟ್ಟೈತೆ ಕಣ. ಕಣ, ನಾನು ಕಾಶಿಗೆ ಹೋಗೋಣ ಅನ್ಕೊಂಡಿದ್ದೀನಿ ಕಣ. ಕಾಶಿ, ರಾಮೇಶ್ವರ, ಹಂಗೆ ಹೊರನಾಡು, ಶೃಂಗೇರಿ ಎಲ್ಲ ಸುತ್ತಾಡ್ಕೊಂಡು ಒಂದ್ ಸ್ವಲ್ಪ ದಿನ ಅಲ್ಲೇ ಇದ್ಬಿಟ್ಟು ಬರೋಣ ಅಂತ ಇದ್ದೀನಿ ಕಣ. ನಾ ಯಾಕೋ ಬಾಯ್ ಬಿಟ್ಕೊಂಡು ನಿಂತಿದ್ಯಾ? ಕಳ್ಸು ಈ ಬೋರ್ಡ್ ಮುಕ್ಕಿನ ರಾಮೇಶ್ವರಕ್ಕೋ ಕಾಶಿಗೋ ಕಳಿಸ್ಬಿಡು, ಪಾರ್ಮೆಂಟ ಕಳಿಸ್ಬಿಡು. ನೀಲಂಬರಿ, ಈ ನಿಮ್ಮ ಅತ್ತೆ ಹೋಗೋ ಬದಲು ನೀನು ನಿಮ್ಮ ಅತ್ತೆ ಜೊತೆ ಕಂಪ್ನಿಗೆ ಹೋಗಿದ್ರೆ ಚೆನ್ನಾಗಿರ್ತೈತಲ್ವಾ? ಏ ರವಿ, ನೀನು ಗಂಡಲ್ಲ ಕಣೋ, ದಂಡ ಪಿಂಡ. ನಾನು ಯಾಕೆ ಹೋಗ್ಲಿ? ಮನೇಲಿ ವೇಸ್ಟ್ ಬಾಡಿಯಾಗಿ ಬಿದ್ದಿದೆಯಲ್ಲ, ನೀನು ಹೋಗು ಆ ಬೋರ್ಡ್ ಕ್ಯೂಡಿ ಜೊತೆ. ಏನತ್ತೆ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಬಿಡ್ಲ? ಎತ್ಕೊಂಡು ಹೋಯ್ತೀರಾ ಇವಾಗಲೇ ಆ ಕಾಶಿಗೆ? ಅಣ್ಣ, ಹೋಗಿ ಆ ಮುಕ್ಕಿ ತಾವು ಕಣಿ ಕೇಳ್ಕೊಂಡು ನಿಂತಿದ್ಯಲ್ಲ, ಹೋಗು. ಅವು ಯಾವ 4 ಬಟ್ಟೆ ಎತ್ತಾಕ್ಬಿಟ್ಟು ಬ್ಯಾಗ್ನ ಕೈಗೆ ಇಟ್ಬಿಟ್ಟು ಬಂದ್ಬಿಡೋಗು. ಲೇ ಕಾಳ, ಇಷ್ಟು ವರ್ಷ ನಮ್ಮ ಮನೇಲಿ ದುಡ್ದಿದ್ಯಾ, ನಾವು ಹೇಳ್ದಂಗೆಲ್ಲ ಕೆಲಸ ಮಾಡಿದ್ಯಾ. ನಿನಗೂ ರಾಮೇಶ್ವರ, ಕಾಶಿ ಎಲ್ಲ ನೀನು ನೋಡಿಲ್ವಲ್ಲ. ಹೆಂಗೋ ನನ್ನ ಜೊತೆ ಬಂದ್ಬಿಡು. ಅಲ್ಲೇ ದೇವಸ್ಥಾನದಲ್ಲಿ ಫ್ರೀ ಊಟ ಕೊಡ್ತಾರೆ, ತಿನ್ನಿಸ್ಕೊಂಡು ಎಲ್ಲ ರೌಂಡ್ ಹಾಕಿಸ್ಕೊಂಡು ಬಸ್ ಬೇರೆ ಫ್ರೀ ಐತೆ. ಹೋಗೋಣ, ನಡಿ ಬಟ್ಟೆನ ಪ್ಯಾಕ್ ಮಾಡ್ಕೊಂಡು ಬಂದ್ಬಿಡು. ಅಯ್ಯಯ್ಯೋ ಅಣ್ಣ, ನಿನ್ ಮೂಗ್ಗೆ ಸರಿಯಾಗಿಟ್ಲು ಬತ್ತಿನ ಏನೋ ಬತ್ತಿಯಲ್ಲ, ಅದು ಆಟೋ ಬಾಂಬು. ನಿನ್ ತಲೆ ಮೇಲೆ ಒಂದೇ ಸಲ ಬಾಂಬ್ ಹಾಕ್ಬಿಟ್ಲು. ಹೋಗು ಅವಳ ಜೊತೆ ಹೋಗಿ ಎಲ್ಲ ಸುತ್ತಾಡ್ಕೊಂಡು ನೀನು ಬರ್ಬೇಡ, ಅವಳ ಜೊತೆ ಸೇರ್ಕೊಂಡ್ಬಿಡು. ಏನ್ ಬಾವ, ಲಡ್ಡು ಬಂದ್ ಬಾಯಿಗೆ ಬಿತ್ತು ಅಂದ್ರೆ ದೊಡ್ಡ ಬಂಡೆನೆ ನಿನ್ ತಲೆ ಮೇಲೆ ಬಿತ್ತಲ್ಲ. ಈ ಆಳದೊಳ್ ಮುಕ್ಕಿ ಮನೇಲಿ ಕೊಡೋ ಕಾಟ ಸಾಕಾಗಲ್ಲ ಅಂತ ರಾಮೇಶ್ವರ, ಕಾಶಿ ಎಲ್ಲಾ ಕಡೆ ನನ್ ಕಾಟ ಕೊಡ್ಬೇಕು ಅಂತ ಫಿಕ್ಸ್ ಮಾಡ್ಕೊಂಬಿಟ್ಟವಳೆ. ನಾನು ಯಾರು ರಾಮೇಶ್ವರನು ಬರಲ್ಲ, ಯಾ ಕಾಶಿನೂ ಬರಲ್ಲ. ಎಲ್ಲನ ಹೋಗಿದ್ರೆ ನೀನು ಹೋಗಿ ಸಾಯಿ. ಕಾಳ, ಫ್ರೀಯಾಗಿ ಕರ್ಕೊಂಡು ಹೋಗ್ತೀನಿ. ಬೇಗ ಬಟ್ಟೆ ಪ್ಯಾಕ್ ಮಾಡ್ಕೊಂಡು ಬಂದ್ಬಿಡೋಗು. ಚೂರ್ ಮುಕ್ಕಿ ಎಷ್ಟು ಸಲ ಹೇಳುದು, ನಾನಂತೂ ಬರಲ್ಲ. ನೋಡು, ಇಲ್ಲಿ ನನ್ನ ತಂಗಿ ಅವ್ರೆ, ಅಲ್ಲಿ ನನ್ನ ತಂಗಿ ಗಂಡ ಅವ್ರೆ, ಬೇಕಾದ್ರೆ ಕರ್ಕೊಂಡು. ಅಯ್ಯಯ್ಯೋ ಬೋರ್ಡ್ ಮುಕ್ಕಿ, ನಾನು ನಿನ್ ಜೊತೆ ರಾಮೇಶ್ವರ ಕಾಶಿಗೆಲ್ಲ ಬರೋದಿಲ್ಲ. ನಾನು ಇಲ್ಲಿಂದನೇ ದೇವ್ರನ್ನ ನಮಸ್ಕಾರ ಮಾಡ್ಕೊಂಡ್ಬಿಡ್ತೀನಿ. ನೋಡು, ನನ್ನ ಗಂಡ ರವಿ ಫ್ರೀಯಾಗಿ ಕೂತವನೆ, ಹೋಗಿ ಅವ್ನು ಕರ್ಕೊಂಡು. ಏನಣ್ಣ ಇದು? ಬಾಂಬಲ್ಲ ಕಣಣ, ಆಟೋ ಬಾಂಬು. ಕಾಳ, ಹಂಗೆ ನೀನ್ ಹೆಂಡತಿ ಮಕ್ಕಳಿಗೆಲ್ಲ ಹೇಳ್ಬಿಟ್ಟು ಅವ್ರಿಗೆ ಹುಷಾರಾಗಿರಿ ಮನೆತವ, ನಾನು ರಾಮೇಶ್ವರಕ್ಕೆ ಹೋಗ್ಬಿಡ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಡು. ಏನಣ್ಣ, ಫ್ರೀಯಾಗೆ ರಾಮೇಶ್ವರ ಕರ್ಕೊಂಡು ಹೋಗ್ತಾರಂತೆ ಮತ್ತೆ? ಹೋಗೋಣ, ಹೋಗು. ಇಲ್ಲ ಮರಿ, ಮನೇಲಿ ನೆಟ್ಟಿಗಿರಕ್ ಬಿಟ್ಟ ಇಲ್ಲ. ನೀನ್ ರಾಮೇಶ್ವರ ಕರ್ಕೊಂಡೋಗಿ ದೇವ್ರು ತೋರಿಸ್ತಾಳ, ಇವಳ್ದೇ ಆಟ ನೋಡ್ಬೇಕಾಯ್ತದ ನಾನು. ಆದ್ರೂ ಕಾಳ ತುಂಬಾ ಒಳ್ಳೆಯನು. ನಮ್ಮ ಮನೇಲಿ ಹೆಂಗೋ ಅಷ್ಟೊತ್ತಿಂದ ಕೆಲಸ ಮಾಡ್ತಾನೆ, ಸಂಬಳನೂ ಕೂಡ ಜಾಸ್ತಿ ಮಾಡಿಲ್ಲ. ಒಂದ್ಸಲಿ ಕಾಶಿ ಕರ್ಕೊಂಡೋಗಿ ಸ್ನಾನ ಮಾಡಿಸ್ಬಿಟ್ಟು ಅಲ್ಲಿ ಫ್ರೀಯಾಗಿ ಪ್ರಸಾದ ಕೊಡ್ತಾರಲ್ಲ, ತಿನ್ಸ್ಕೊಂಡು ಕರ್ಕೊಂಡು ಬಂದ್ಬಿಡ್ಬೇಕು.
ಅಣ್ಣ ಹೋಗು, ಫ್ರೀಯಾಗಿ ಪ್ರಸಾದ ಸಿಗ್ತದೆ, ಹಂಗೆ ಫ್ರೀಯಾಗೆ ನೀನ್ ತಲೆ ತಿನ್ನಕ್ಕೆ ಇವಳು ನಿಮ್ಮ ಅತ್ತೆನೂ ಸಿಗ್ತಾಳೆ. ಹೋಗು ಹೋಗು. ಬೋರ್ಡ್ ಮುಚ್ಚಿ ಬೇಕಾದ್ರೆ ಮನೆ ಬಿಟ್ಟು ಹೊಟ್ಟೈತೀನಿ. ನಿನ್ ಜೊತೆ ರಾಮೇಶ್ವರ ಕಾಶಿಗಂತೂ ನಾನ್ ಬರಲ್ಲ. ಪಾಪ ಎಷ್ಟು ಫಾಸ್ಟಾಗಿ ಓಡೈತವನೆ ನೋಡು, ಬಟ್ಟೆ ಬರಿ ತುಂಬ್ಕೊಂಬರಕ್ಕೆ. ಅಯ್ಯೋ ರಾಮೇಶ್ವರ ಕಾಶಿ ಎಲ್ಲ ನೋಡಿಲ್ವೇ ನಾವು, ನೋಡಕ್ಕೆ ಆಸೆನೆ ಇವನಿಗೆ. ಅಯ್ಯೋ ಏನಣ್ಣ, ನಿಂದು ಅವಳೇ ಮಾತಾಡ್ತಾಳೆ, ಅವಳದು ಅವಳೇ ಮಾತಾಡ್ತಾಳೆ. ಯಪ್ಪ ನಿಮ್ಮ ಅತ್ತೆ ಕಾಟ ಭಯಂಕರ ಐತೆ. 3 ದಿವಸಕ್ಕೆ ನನಗೆ ತಡೆಯಕ್ಕಾಯ್ತಲ್ಲ. ಆದ್ರೆ ಏನ್ ಮಾಡ್ತಿದ್ಯಾ? ನನ್ನ ಸಂಜುದು ಮ್ಯಾಗಿದು ಮದ್ವೆ ಆಗ್ಲಿ ಅಂತ ಕಾಯ್ತಾ ಇದ್ದೀನಿ. ಆದ್ಮೇಲೆ 1 ನಿಮಿಷನೂ ಇರಲ್ಲ. ಯಮ್ಮ ಇಲ್ಲಿಂದ ಹೋದ್ರೆ ಸಾಕು. ನಾನು ಎಷ್ಟು ವರ್ಷದಿಂದ ನಾನು ಈ ನೀಲಾಂಬರಿ ಕಾಟನ ತಡ್ಕೊಂಡಿದ್ದೀನಿ. ಹೆಂಗೋ ಕೊಡ್ತಾವಳಲ್ಲ ಅಜ್ಜಿ, ಸರಿಯಾಗಿ ಕೊಡ್ಲಿ. ನಾನಂತೂ ಅಮೆರಿಕಕ್ಕೆ ಹೋಗಲ್ಲ, ಇಲ್ಲೇ ಸೆಟ್ಲ್ ಆಗ್ಬಿಡ್ತೀನಿ. ಹೆಂಗೋ ಈ ಮುದುಕಿ ಜೊತೆ ಸೇರ್ಕೊಂಡು ನಾನಂತೂ ನಮ್ಮ ನೀಲಾಂಬರಿ ಮೇಲೆ ಸೇಡ್ ತೀರ್ಸ್ಕೊಳಕ್ಕಾಗಲ್ಲ. ಹೆಂಗೋ ಈ ಬೋರ್ಡಜ್ಜಿ ಆದ್ರೂ ತೀರ್ಸ್ಕೊಳ್ಳಿ. ಫುಲ್ಲೇ ಹ್ಯಾಪಿ. ಏನ್ ರವಿ, ಏನನ್ನ ನನ್ನ ಬಗ್ಗೆ ಮಾತಾಡ್ದ?